2,33,000 ರೂಪಾಯಿ. 2,33,000 ರೂಪಾಯಿ ಈ ಬಾಟಲ್. ಒಂದಲ್ಲ ಒಂದು ದಿವಸ ಟೇಸ್ಟ್ ಮಾಡ್ತೀವಿ. ಸೊ ಈ ವಿಡಿಯೋ 1 ಮಿಲಿಯನ್ ಹೋದರೆ ಇದನ್ನು ಪರ್ಚೇಸ್ ಮಾಡಿಬಿಟ್ಟು ಅನ್ಬಾಕ್ಸ್ ಮಾಡ್ತೀವಿ. ಸೊ ಇಲ್ಲಾಂದರೆ ಚಾನಲ್ಲು 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆದಾಗಾದರೂ ಇದನ್ನು ಅನ್ಬಾಕ್ಸ್ ಮಾಡೇ ಮಾಡ್ತೀವಿ. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಅನ್ಬಾಕ್ಸ್ ಕರ್ನಾಟಕ ಯೂಟ್ಯೂಬ್ ಚಾನಲ್, ಸ್ಪಾನ್ಸರ್ಡ್ ಬೈ ಸ್ವಸ್ತಿಕ್ಸ್ ಮಸಾಲಾ. ಕರ್ನಾಟಕದ ಮತ್ತು ಸೌತ್ ಇಂಡಿಯಾ ಒನ್ ಆಫ್ ದ ಲೀಡಿಂಗ್ ಮಸಾಲಾ ಬ್ರ್ಯಾಂಡು. ಸ್ವಸ್ತಿಕ್ಸ್ ಮಸಾಲಾ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ, ಅದ್ಭುತವಾಗಿರುತ್ತೆ. ಡಿಸ್ಕ್ರಿಪ್ಷನ್ ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀವಿ, ಅಲ್ಲಿಂದ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ಇವತ್ತು ನಾವು ಒಂದು ಡಿಫ್ರೆಂಟ್ ಆದ ವೀಡಿಯೋ ಮಾಡ್ತಾ ಇದ್ದೀವಿ. ಸೊ ತಮ್ಮನೇಲಿ ನೋಡಿರ್ತೀರಾ, ಏನು ಇದನ್ನು ರಿವ್ಯೂ ಮಾಡ್ತಾ ಇದ್ದೀರಾ ಅಂತ. ಸೊ ನಾವು ಚೀಪ್ ವರ್ಸಸ್ ಎಕ್ಸ್ಪೆನ್ಸಿವ್ ಈ ಕಾನ್ಸೆಪ್ಟ್ನ ತಂದಾಗ ತುಂಬ ಜನ ಕಾಮಿಡಿ ಮಾಡ್ತಾಯಿದ್ರು. ಇದನ್ನು ಚೀಪ್ ವರ್ಸಸ್ ಎಕ್ಸ್ಪೆನ್ಸಿವ್ ಲಿಕ್ಕರ್ ತೋರಿಸಿ, ಅದು ತೋರಿಸಿ, ಇದು ತೋರಿಸಿ ಅಂತ. ಬಟ್ ಅದನ್ನು ಸ್ವಲ್ಪ ಸೀರಿಯಸ್ ಆಗಿ ತೊಗೊಂಡು ನಾವು ವೀಡಿಯೋನೇ ಯಾಕೆ ಮಾಡಬಾರ್ದು ಅಂತ ಒಂದು ಬ್ರ್ಯಾಂಡ್ನ ಹುಡುಕ್ತಾ ಇದ್ವಿ. ಎಲ್ಲಿ ಹೋದರೆ ಕಾಸ್ಟ್ಲಿ ಎಷ್ಟು ಸಿಗುತ್ತೆ, ತುಂಬ ಪ್ರೀಮಿಯಮ್ಮು ಆ ಥರ ತೋರಿಸೋಣ ಅಂತ ಒಂದು ದೊಡ್ಡದಕ್ಕೆ ರಿಕ್ವೆಸ್ಟ್ ಮಾಡಿದ್ವಿ. ಬಟ್ ಪರ್ಮಿಷನ್ ಸಿಗಲಿಲ್ಲ. ಒಂದು ಪ್ರೀಮಿಯಮ್ಮು ಲಿಕ್ಕರ್ ಸ್ಟೋರು JP ನಗರಲ್ಲಿದೆ, ಪೆಗ್ಸ್ ಹೌಸ್ ಆಫ್ ಬೂಸ್ ಅಂತ. ಸೊ ಹಿಂದೆ ಕಾಣಿಸ್ತಾ ಇರ್ಬೋದು. ಸೊ ಇವ್ರ ಹತ್ರನೂ ಅಷ್ಟೇ ಪ್ರೀಮಿಯಂ ಲಿಕ್ಕರ್ ಸ್ಟೋರ್ ಇದು. ಸೊ ಎಲ್ಲ ದೇಶದ ಬ್ರ್ಯಾಂಡ್ಗಳು ಇಲ್ಲಿ ಸಿಗುತ್ತೆ. ಆಮೇಲೆ ಇಲ್ಲಿ ಕಮ್ಮಿ ರೇಟಿಂದು ಇದೆ, ತುಂಬ ಕಾಸ್ಟ್ಲಿದು ಇದೆ. ಆಮೇಲೆ ಇದನ್ನು ನಾರ್ಮಲಾಗಿ ನಾವು ತರಿಸ್ಕೊಂಡು ಟ್ರೈ ಮಾಡ್ತೀವಿ. ಆ ಕಾಸ್ಟ್ಲಿ ಇದನ್ನು ಆರ್ಡ್ರ್ ಮಾಡಿ ತರಿಸ್ಕೊಂಡು ಟ್ರೈ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ಇಲ್ಲೇ ತೋರಿಸೋಣ ಲೈವಲ್ಲಿ ಅಂದ್ಬಿಟ್ಟು ಬಂದಿರೋದು. ತುಂಬ ಲೇಟ್ ಮಾಡಿದ್ರೆ ಒಳಗೋಗ್ಬಿಟ್ಟು ಏನೇನಿದೆ ಎಲ್ಲ ನೋಡೋಣ. ಅದ್ರ ಜೊತೆಗೆ ಇದೊಂಥರ ಟೂರ್ ಥರನೂ. ಸೊ ಇನ್ಫಾರ್ಮೇಷನ್ ವೀಡಿಯೋ, ಯಾವ್ಯಾವ ಥರ ಎಲ್ಲ ದೇಶದ ಲಿಕ್ಕರ್ಗಳಿದೆ, ಯಾವ್ಯಾವ ದೇಶದಲ್ಲಿ ವಿಸ್ಕಿ ಯಾವ ಥರ ಇರುತ್ತೆ, ಬೇರೆ ಏನೇನಿದೆ ಬ್ರ್ಯಾಂಡಿ ಯಾವ್ಯಾವ ಥರ ಇದೆ, ಅದನ್ನೆಲ್ಲನೂ ಒಂದು ಇನ್ಫಾರ್ಮೇಷನ್ ಕೊಡ್ತೀವಿ. ಸೊ ಇದು ಒಂದು ಇನ್ಫಾರ್ಮೇಷನ್ ವೀಡಿಯೋ ಥರ ತೊಗೊಬೇಕು. ಸೊ ಪ್ರಮೋಷನ್ ಅಲ್ಲ. ಆಮೇಲೆ ಈ ವಿಡಿಯೋ ಪಿವೋಟ್ಗಳಿಗೆಲ್ಲ ಮತ್ತು 21 ವರ್ಷದ ಕೆಳಗಿರೋರಿಗೂ ಅಲ್ಲ, 21 ವರ್ಷ ಮೇಲ್ಪಟ್ಟವರಿಗೆ. ಸೊ ಅಂಥವ್ರು ಮಾತ್ರ ನೋಡಿ ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ. ಮತ್ತು ಇದ್ರ ಬಗ್ಗೆ ಪ್ಯಾಷನ್ ಇರುತ್ತಲ್ಲ, ಈ ಥರ ಕಲೆಕ್ಟ್ ಮಾಡಬೇಕು ಸ್ಕಾಚು, ವಿಸ್ಕಿ ಬ್ರ್ಯಾಂಡ್, ದೊಡ್ಡ ಬ್ರ್ಯಾಂಡ್ನೆಲ್ಲ, ಅಂಥವರಿಗೆ ಮಾತ್ರ. ಸೊ ತುಂಬ ಲೇಟ್ ಮಾಡಿದಿರಾ, ಒಳಗೋಗ್ಬಿಡೋಣ ಬನ್ನಿ. ಒಳಗೆ ಬಂದಿದ ತಕ್ಷಣ ಅಂದರೆ ಯಾವುದೋ ಐಷಾರಾಮಿ ಹೋಟೆಲ್ಗೆ ಬನ್ನೋ ಥರ ಫೀಲ್ ಆಯಿತು. ಸೊ ಇಲ್ಲೆಲ್ಲ ಅಲ್ಲಿದೆಲ್ಲ ತುಂಬ ಕಾಸ್ಟ್ಲಿ ಬ್ರ್ಯಾಂಡ್ಸ್ ಎಲ್ಲ ಆ ಕಡೆ ಇದೆ. ಸೊ ಅದೆಲ್ಲ ಆಮೇಲೆ ತೋರಿಸ್ತೀನಿ, ಅದೆಲ್ಲ ಡೀಟೇಲಾಗಿ ಟೂರು. ಸೊ ಫಸ್ಟ್ ಕ್ಯಾಟಗರಿ ತುಂಬ ಕಮ್ಮಿ ಪ್ರೈಸಿಂದು ಒಂದು ಡ್ರಿಂಕ್ ಇದೆ ಇಲ್ಲಿ, ಲಿಕ್ಕರು, ಅದನ್ನು ತೋರಿಸ್ಬಿಡ್ತೀನಿ. ಫಸ್ಟ್ ಅದೇ ಅಲ್ಲ, ಆಮೇಲೆ ಕಾಸ್ಟ್ಲಿದು ಲಾಸ್ಟಲ್ಲಿ ಹೋಗೋಣ. ಸೊ ಅದು ಬಂದು ಎಲ್ಲರಿಗೂ ಗೊತ್ತಿರುತ್ತೆ, ಅದೆಲ್ಲ ಹೇಳೋ ಅವಶ್ಯಕತೆ ಇಲ್ಲ. ಸೊ ಆದ್ರೂ ಇಲ್ಲಿ ಸಿಗೋವಂಥ ಕಮ್ಮಿ ಪ್ರೈಸಿಂದು ಅಂದರೆ ಇದು. ಸೊ DSP ಬ್ಲ್ಯಾಕು ವಿಸ್ಕಿ. ಸೊ ಇದು 180 ml 175 ರೂಪಾಯಿ. ಇವ್ರ ಹತ್ರ ಸಿಗೋದು ಕಮ್ಮಿ ಪ್ರೈಸ್ ಅಂದರೆ ಇದೊಂದೇ. ಸೊ ಇಲ್ಲಿ ಆಮೇಲೆ ಇನ್ನೊಂದೇನಂದರೆ ಈ ಟೆಟ್ರಾ ಪ್ಯಾಕು ಈ ಥರದ್ದೆಲ್ಲ ಮಾರೋದಿಲ್ಲ ಅಂತೆ. ಸೊ ಎಲ್ಲನೂ ಗ್ಲಾಸ್ ಬಾಟಲ್ಸು ಅಥವಾ ಪೆಗ್ ಬಾಟಲ್ಸ್ ಸಿಗುತ್ತೆ, ಆ ಥರ ಸಿಗುತ್ತೆ. ಸೊ ಇದ್ದಿದ್ದು ಕಮ್ಮಿ ಪ್ರೈಸಿಂದು ಇದು. ಇದಕ್ಕಿಂತ ಕಮ್ಮಿ ಪ್ರೈಸಿಂದು ಬೇಜಾನಿದೆ ಬ್ರ್ಯಾಂಡ್ಸು, ಅದೆಲ್ಲ ಗೊತ್ತಿರುತ್ತೆ ಎಲ್ಲರಿಗೂ. ಸೊ ಹೇಳೋ ಅವಶ್ಯಕತೆ ಇಲ್ಲ ಬೇರೆ ಬ್ರ್ಯಾಂಡ್ ಎಲ್ಲನೂ. ಸೊ ಇಲ್ಲಿ ಕಮ್ಮಿ ಪ್ರೈಸಿಂದ ಇದು ಬಿಟ್ಟು ಇಲ್ಲೇ ಕೌಂಟ್ರಲ್ಲೇ ನಿಮಗೆ ಕಮ್ಮಿದು ಏನಾದರೂ ಪರ್ಚೇಸ್ ಮಾಡ್ತೀರಾ, ಒಂದು ಪೆಗ್ ಬಾಟಲ್ ಇರ್ಬೋದು, ಒಂದು ಕ್ವಾರ್ಟರ್ ಅಂತ ಲೆಕ್ಕ ತೊಗೊಂಡ್ರೆ ಇಲ್ಲೇ ಸಿಗುತ್ತೆ. ಅದು ಕೂಡ ಎಲ್ಲ ಸ್ಕಾಚ್ಗಳು ಕೂಡ ಸಿಗುತ್ತೆ. ಸೊ ತುಂಬ ವೆರೈಟೀಸ್ ಇದೆ, ಪೆಗ್ ಬಾಟಲ್ಸು ಇದೆ,
ಕ್ವಾರ್ಟರ್ಸು ಇದೆ 180 ml. ಸೊ ಆಮೇಲೆ ಇನ್ನೊಂದು ಏನು ಅಂದರೆ ನೀಟಾಗಿ ಸೆಗ್ರಿಗೇಟ್ ಮಾಡಿದ್ದಾರೆ. ಸೊ ಆ ಕಡೆ ನೋಡಿದ್ರೆ ಈಗ ಸಿಂಗಲ್ ಮಾಲ್ಟ್ ವಿಸ್ಕಿ ಅದೆಲ್ಲ ಒಂದು ಕಡೆ ಶೆಲ್ಫಲ್ಲಿದೆ, ಮತ್ತು ಆ ಬ್ಲೆಂಡೆಡ್ ವಿಸ್ಕಿ ಎಲ್ಲ ಆ ಕಡೆ ಇದೆ, ವೋಡ್ಕಾ ಆ ಕಡೆ ಸಪ್ರೇಟ್ ಆಗಿದೆ, ಆಮೇಲೆ ಬಿಯರು ಅದೆಲ್ಲ ಸಪ್ರೇಟು, ಮತ್ತು ಪ್ರೀಮಿಯಂ ವಿಸ್ಕೀಸು ಅದೆಲ್ಲನೂ ಒಂದು ಸೈಡ್ ಇದೆ. ಸೊ ಒಂದು ಕಡೆಯಿಂದ ಒಂದೊಂದೇ ನೋಡ್ಕೊಂಬರೋಣ. ಫಸ್ಟು ಇಲ್ಲಿ ಈಗ ಫಸ್ಟು ಶೆಲ್ಫು ಇದು ಬಂದು ಇಂಡಿಯನ್ ಬ್ರ್ಯಾಂಡ್ಸು ವಿಸ್ಕಿ ಅಲ್ಲ ಸರ್? ಇದು ವಿಸ್ಕಿ ಸರ್. ನಮ್ಮ ಜೊತೆ ಸೂರಜ್ ಅಂತ ಇದ್ದಾರೆ. ಸೊ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ ಇಲ್ಲಿ ಫುಲ್ಲು ಏನೇನು ಬ್ರ್ಯಾಂಡ್ಸು ಅದರದ್ದು ಡೀಟೇಲ್ಸ್ ಎಲ್ಲನೂ. ಸರ್ ಇದ್ರ ಬಗ್ಗೆ ತಿಳಿಸ್ಕೊಡಿ. ಈಗ ಇಲ್ಲಿ 3 ಬ್ರ್ಯಾಂಡ್ ಕಾಣಿಸ್ತಿದೆ. ಸೊ ಯಾವುದು ಏನೇನು ಅಂತ? ಸೊ ನಮ್ಮಲ್ಲಿ ಬಂದ್ಬಿಟ್ಟು ಅಮೃತ್ ಫ್ಯೂಷನ್ ಅಂತ ಸಿಂಗಲ್ ಮಾಲ್ಟ್ ವಿಸ್ಕೀಸ್ ಇದೆ. ಸೊ ಅಮೃತ್ ಫ್ಯೂಷನ್ ಬಂದ್ಬಿಟ್ಟು ಅರೌಂಡ್ 4 to 5 ವೆರೈಟೀಸ್. ಫ್ಯೂಷನ್ ಒಂದು ಇರುತ್ತೆ, ಇಂಟಿಮೇಟ್ ಶೆರಿ ಇರುತ್ತೆ, ತಿರುಪುರ ಇರುತ್ತೆ, ಅಮಂಗಲ್ ಪೀಟೆಡ್ ಇರುತ್ತೆ, ಅಮಂಗಲ್ ಬಂದು ಮಾಲ್ಟಲ್ಲಿ ಇರುತ್ತೆ. ಸೊ ಇಷ್ಟು ಬೇರೆ ಬಂದ್ಬಿಟ್ಟು ಅಮೃತ್ ಫ್ಯೂಷನ್ ಇರುತ್ತೆ. ಅಮೃತ್ ಬಂದು ಫಸ್ಟ್ ಇಂಡಿಯನ್ ವಿಸ್ಕಿ ಎಲ್ಲ ಬ್ರ್ಯಾಂಡು. ಹೌದು ಸರ್, ನಮ್ಮ ಬೆಂಗಳೂರಿಂದ. ಸೂಪರ್. ಆಮೇಲೆ ಇದು ಸೆಕೆಂಡ್ ಬಂದ್ಬಿಟ್ಟು ನಿಮಗೆ ಪಾಲ್ಜಾನ್ ಅಂತ, ಪಾಲ್ಜಾನ್ ಸಿಂಗಲ್ ಮಾಲ್ಟ್ಸ್ ಬಂದ್ಬಿಟ್ಟು ಇದರಲ್ಲಿ ಬಂದ್ಬಿಟ್ಟು 5 ವೇರಿಯಂಟ್ ಇದೆ. 5 ವೇರಿಯಂಟ್ ಬರುತ್ತೆ. ಸೊ 5 ವೇರಿಯಂಟಲ್ಲಿ ಬಂದ್ಬಿಟ್ಟು PX ಇದೆ, ಓಲರಸ್ ಇದೆ, ಮಿಥುನ ಇದೆ. ಸೊ ಕಾಸ್ಟ್ಲಿ. ಸೊ ಇದು ಬಂದ್ಬಿಟ್ಟು 50% ಆಲ್ಕೋಹಾಲ್ ಇರುತ್ತೆ. ಮಿಥುನ ಅಂತ ಪಾಲ್ಜಾನ್. ಹೌದು, ಇದರಲ್ಲಿ 50% ಆಲ್ಕೋಹಾಲ್ ಇರುತ್ತೆ. ಇದು ಪ್ರೈಸು 20,000. ಹೌದು. ಸೊ ಇವಾಗ ಈ ಪ್ರೈಸಸ್ 10,000 20,000 ಅಂದರೆ ಎಲ್ಲ ಬರೀ ಫಾರಿನ್ ಬ್ರ್ಯಾಂಡ್ಸ್ ಮಾತ್ರ ಅಷ್ಟಿರುತ್ತೆ ಅಂದ್ಕೊಂಡೆ, ಬಟ್ ನಮ್ಮ ಇಂಡಿಯನ್ ಇದು ಪಾಲ್ಜಾನ್ ಅಲ್ಲ? ಹೌದು. ಸೊ ಗೋವಾ ಡಿಸ್ಟಿಲರಿ, ಇದು ಗೋವಾದಲ್ಲಿರೋದು. ಸೊ ಇದು ನಿರ್ವಾಣ, ಇದು ನಾನು ಟ್ರೈ ಮಾಡಿದ್ದೀನಿ, ಸಖತ್ತಾಗಿರುತ್ತೆ. ಸ್ವಲ್ಪ ಜಾಕ್ ಟೆನಿಸ್ ಥರ ಬರುತ್ತೆ ಟೇಸ್ಟು, ಲೈಟಾಗೆ. ಇದು ಸಖತ್ತಾಗಿರುತ್ತೆ. ಇದಿಷ್ಟೇನಾ ಇಂಡಿಯನ್ ಬ್ರ್ಯಾಂಡ್ಸು? ಆಮೇಲೆ ಇದೆಲ್ಲ ಏನು ಗಿಫ್ಟಿಂಗ್? ನಮ್ಮ ಹತ್ರ ಬಂದ್ಬಿಟ್ಟು ಗಿಫ್ಟಿಂಗ್ ಸೊಲ್ಯೂಷನ್ಸ್ ಇರುತ್ತೆ. ಓಕೆ. ಸೊ ಕಸ್ಟಮೈಸ್ ಗಿಫ್ಟಿಂಗ್ ಸೊಲ್ಯೂಷನ್. ಕಸ್ಟಮೈಸ್ ಸೊ ಬಾಕ್ಸ್ ಸಪ್ರೇಟ್ ಚಾರ್ಜಸ್ ಇರುತ್ತೆ. ಓಕೆ. ಸೊ ಕಸ್ಟಮರ್ ನಿಮ್ಗೆ ಯಾವ ಥರ ಗಿಫ್ಟ್ ಮಾಡಬೇಕು ಅಂತ ನೋಡ್ಬಿಟ್ಟು ನೀವು ಬೇಕಾದರೆ ಆ್ಯಡ್ ಮಾಡ್ಕೊಬೋದು. ಓಕೆ. ಸೊ ಇಲ್ಲಿ ಗಿಫ್ಟಿಂಗ್ ಆಪ್ಷನ್ಸ್ ಕೂಡ ಇದೆ. ಸೊ ಈಗ ಚಾಕ್ಲೇಟ್ಸ್ ಎಲ್ಲ ಗಿಫ್ಟ್ ಮಾಡ್ತಿರಲ್ಲ, ಸ್ವೀಟ್ಸ್ ಎಲ್ಲ, ಅದೇ ಥರ ಇದನ್ನು ಕೂಡ ಫ್ರೆಂಡ್ಸ್ಗೆ ಗಿಫ್ಟ್ ಮಾಡ್ಬೋದು. ಬರ್ಡೇ ದಿವಸ ಹುಡುಗರಿಗೆ ಗಿಫ್ಟ್ ಮಾಡಿ ಖುಷಿ ಪಡ್ತಾರೆ. ಈಗ ನೆಕ್ಸ್ಟು ಆ ಕಡೆ ಸ್ಕಾಚು, ವಿಸ್ಕಿ ಮತ್ತು ಅದಕ್ಕೆಲ್ಲ ಹೋಗೋಣ. ಒಂದು ವಿಸ್ಕಿನಲ್ಲಿ ತುಂಬ ರೇರು, ಎಲ್ಲ ಕಡೆ ಸಿಗೋದಿಲ್ಲ, ಅಪರೂಪ ಸ್ಟೋರ್ಸಲ್ಲಿ ಸಿಗೋದು. ಸೊ ಜಾಪನೀಸ್ ವಿಸ್ಕೀಸ್ ಅಲ್ವಾ ಇದು? ಹೌದು ಸರ್. ಸೊ ಇದ್ರ ಬಗ್ಗೆ ತಿಳಿಸ್ಕೊಡಿ. ಸೊ ನಿಮ್ಮ ಹತ್ರ ಎಷ್ಟು ವೇರಿಯಂಟ್ ಇದೆ, ಏನೇನಿದೆ ಅಂತ? ಸೊ ನಮ್ಮ ಹತ್ರ ಬಂದ್ಬಿಟ್ಟು ಅರೌಂಡ್ 7 to 8 ವೇರಿಯಂಟೀಸಲ್ಲಿದೆ. ಸೊ ಇಲ್ಲಿ ಬಂದ್ಬಿಟ್ಟು ಯಮಜಾಕೂರ್ ಅಂತ ಬ್ರ್ಯಾಂಡ್ ಇದೆ. ಓಕೆ. ಎಬಿಕೆ ಅಂತ, ಕಾಮಿಕೆ ಒಂದು, ಆಕಾಶಿ ಇದೆ, ಯಮಜಾಕಿ, ಮತ್ತು ಬಂದ್ಬಿಟ್ಟು ಐವಾ ಇದೆ. ಐವಾದಲ್ಲಿ ಬಂದ್ಬಿಟ್ಟು ಟ್ರೆಡಿಷನಲ್ ಮಾಸ್ ಬಿಸ್ಕಿ ಅಂತ. ಓಕೆ. ಸೊ ಅದ್ರ ಬಂದ್ಬಿಟ್ಟು ಸೆಂಟೋರಿ ಟೋಕಿ ಇದೆ, ಎನ್ಸೋ ಇದೆ, ಕೊಮೆಗೇಟ ಅಂತ ಬಂದ್ಬಿಟ್ಟು ಅಲ್ಲೊಂದು ವಿಸ್ಕಿ ಇರುತ್ತೆ ನಮ್ಮ ಹತ್ರ. ಇದರಲ್ಲಿ ಅಂದರೆ ಕಾಸ್ಟ್ಲಿ ಅಂದರೆ ಯಾವುದು? ಕಾಸ್ಟ್ಲಿ ಬಂದ್ಬಿಟ್ಟು ನಿಮ್ಗೆ ನೋಡಿದ್ರೆ ಬಂದ್ಬಿಟ್ಟು ಕೊಮೆಗೇಟ ಅಂತ. ಸೊ ಇದು ಬಂದ್ಬಿಟ್ಟು ನಿಮಗೆ 18,200 rupees. 18,200 rupees ಇದು ಒಂದು ಬಾಟಲ್. ಹೌದು. ಸೆಕೆಂಡ್ ಬಂದ್ಬಿಟ್ಟು ಇಬಿಕೆ ಗೊತ್ತಿದೆ. ಸೊ ಇಲ್ಲಿ ಬಂದ್ಬಿಟ್ಟು ನಿಮಗೆ 11,998 rupees ಆಗುತ್ತೆ. ಓಕೆ. ಇದನ್ನು ನೋಡಿದ್ವಿ ನಾವು, ನೋಡೋದಕ್ಕೆ ಪುಟ್ಟ ಹಣಿಗೆ ಕ್ಯೂಟ್ ಆಗಿದೆ, ಸಖತ್ತು ಕಾಸ್ಟ್ಲಿ ಡ್ರಿಂಕ್. ನೆಕ್ಸ್ಟ್ ಹೇಳಿ. ಸೊ ಯಮಜಾಕಿ ಇದೊಂದು ಬ್ರ್ಯಾಂಡು. ಸೊ ಈ ಬ್ರ್ಯಾಂಡಲ್ಲೂ ಕೂಡ ಬಂದ್ಬಿಟ್ಟು ಸೇಮ್ ಟೇಸ್ಟ್ ವೈಸ್ ಎಲ್ಲ ಚೆನ್ನಾಗಿರುತ್ತೆ. ಓಕೆ. ಸೊ ನೀಟಾಗಿ ತೊಗೊಬೋದು, ಪ್ಲಸ್ ವಿತ್ ಐಸ್ ಕ್ಯೂಬ್ಸ್ ಈ ಥರ ತೊಗೊಬೋದು. ಓಕೆ. ಸೊ ಇದು ಬಂದ್ಬಿಟ್ಟು ನಿಮಗೆ 11,998 rupees ಆಗುತ್ತೆ. 11,700 ml. ಓಕೆ. ಸೊ ಇದೆಲ್ಲ 700 ml ಅಲ್ಲ? 700 ಬರುತ್ತೆ. ನಮ್ಮ ಇದರಲ್ಲೆಲ್ಲ 750 ml ಬರುತ್ತೆ. ಇದು ನಿಮ್ಮಲ್ಲಿ ಇದು 1 ಲೀಟರ್ ಇದು ಸಿಗುತ್ತಾ ಬಾಟಲ್ಸು? ಬೇರೆ 1 ಲೀಟರ್ ಬಂದ್ಬಿಟ್ಟು ನಿಮಗೆ ಪ್ರೀಮಿಯಂ ವಿಸ್ಕಿ ಸಿಗುತ್ತೆ. ಪ್ರೀಮಿಯಂ ವಿಸ್ಕಿ ಸಿಗುತ್ತೆ. ಓಕೆ, ಅದು ನೋಡೋಣ. ಸೊ ಇದು ಮೇಯ್ನಾಗೆ ತೋರಿಸ್ಬೇಕಾಗಿತ್ತು, ಯಾಕಂದರೆ ಕಮ್ಮಿ ಜಾಪನೀಸ್ ವಿಸ್ಕೀಸ್ ಎಲ್ಲ ಸಿಗೋದು ಸ್ಟೋರ್ಸ್ಗಳಲ್ಲಿ, ಇವ್ರ ಹತ್ರ ಸಿಗುತ್ತೆ. ಕಾವಲಾನು ಇದೆ. ನೆಕ್ಸ್ಟು ಇಲ್ಲಿ ಬ್ಲೆಂಡೆಡ್ ವಿಸ್ಕಿ ಅಲ್ಲ ಇಲ್ಲಿಂದ? ಹೌದು. ಸೊ ಇಲ್ಲಿಂದ ಬ್ಲೆಂಡೆಡ್ ವಿಸ್ಕಿ ಸ್ಟಾರ್ಟ್ ಆಗುತ್ತೆ. ಸೊ ಅದರಲ್ಲಿ ಎಲ್ಲರ ತುಂಬ ನೋನ್ ಬ್ರ್ಯಾಂಡ್ ಜಾಕ್ ಡ್ಯಾನಿಯಲ್ಸ್. ಸೊ ಆ ಫ್ಯಾಮಿಲಿ ಫುಲ್ ಇದೆ. ಇಲ್ಲ ಇಲ್ಲಿ ಜಾಕ್ ಡ್ಯಾನಿಯಲ್ಸ್ ಎಲ್ಲ ಒಂದೇ ರ್ಯಾಕಲ್ಲಿದೆ. ಸೊ ಆಮೇಲೆ ಇದು ಬರ್ಬನ್ನು, ಅಮೆರಿಕನ್ ವಿಸ್ಕೀಸ್ ಇವೆಲ್ಲನೂ. ಸೊ ಅದನ್ನೆಲ್ಲ ಬರ್ಬನ್ ಅಂತಾರೆ. ಜಾಕ್ ಡ್ಯಾನಿಯಲ್ಸ್ನ ಮಾತ್ರ ಟೆನೆಸಿ ವಿಸ್ಕಿ ಅಂತ ಹೇಳ್ತಾರೆ. ಟೆನೆಸಿಲ್ ಮಾಡೋದು ಟೆನೆಸಿ ವಿಸ್ಕಿ. ಸೊ ಜಾಕ್ ಡ್ಯಾನಿಯಲ್ಸಲ್ಲಿ ಎಷ್ಟು ವೇರಿಯಂಟ್ಸ್ ಇದೆ? ಸೊ ಟೋಟಲ್ ಬಂದ್ಬಿಟ್ಟು ಇದರಲ್ಲಿ ಬಂದ್ಬಿಟ್ಟು ಜಾಕ್ ಡ್ಯಾನಿಯಲ್ಸಲ್ಲಿ 8 ವೇರಿಯಂಟ್ಸ್ ಇದೆ. ಓಕೆ. ಸೊ ಇದಕ್ಕೆ ಕೈಜೀರ್ ಅಂತ ಹೇಳ್ಬಿಟ್ಟು ಬಫಲೋ ಟ್ರೇಸು, ಜಾಕ್ ಡ್ಯಾನಿಯಲ್ ಬಂದ್ಬಿಟ್ಟು ಆ್ಯಪಲ್ ಸಿಗುತ್ತೆ, ಹನಿ ಇರುತ್ತೆ, ಆಮೇಲೆ ಸೆನಿಮನ್ ಸ್ಪೈಸಿ. ಸೆನಿಮನ್ ಸ್ಪೈಸಾ ಇದು? ಹೌದು. ಅಂದರೆ ಇದು ಖಾರ ಇರುತ್ತಾ? ಮೀಡಿಯಮ್. ಸೆನಿಮನ್ ಸ್ಪೈಸಿ ಇರುತ್ತೆ. ನಾವು ಇದನ್ನ ಆಲ್ಮೋಸ್ಟ್ ಬೇಜಾನ್ ಟ್ರೈ ಮಾಡಿದ್ದೀವಿ. ಡಿಫಾಲ್ಟು ಇದು ಸಖತ್ ಇಷ್ಟ. ಇದು ನೀಟ್ ಹಾಗೆ ಕುಡಿಬೋದು, ಸಖತ್ತಾಗಿರುತ್ತೆ. ಸ್ವಲ್ಪ ಐಸ್ ಕ್ಯೂಬಲ್ಲಿ ಅಷ್ಟೇ. ಇದು ಇನ್ನೂ ಟ್ರೈ ಮಾಡಿಲ್ಲ. ಸೊ ಇದು ಸ್ವಲ್ಪ ಸ್ಪೈಸಿ ಥರ ಇರುತ್ತೆ, ಲೈಟಾಗಿ ಸಿನಮನ್ ಫ್ಲೇವರ್ ಬರುತ್ತೆ ನೋಡೋಣ. ಆಮೇಲೆ ಇಲ್ಲಿ ಈ ಕಡೆ ಕೆಳಗಡೆ ಬಂದು ಟಕೀಲಾ ಎಲ್ಲನೂ ಇದೆ. ಆಮೇಲೆ ಇದು ಜಾಪನೀಸ್ದು, ಇಲ್ಲೂ ಬ್ರ್ಯಾಂಡ್ ಇದೆ, ರೈಸ್ ವೈನ್ ಜಾಪನೀಸ್ದು. ಇದು 12,500 ರೂಪಾಯಿ ಇದೆ ಈ ಬಾಟಲ್.
ನೋಡಿ ಇದು ಇರೋದ್ರಲ್ಲಿ ಇದು ಕಾಸ್ಟ್ಲಿ. ಸೊ ಅದು ಕೂಡ ಸಿಗುತ್ತೆ ಇಲ್ಲಿ. ಜಾಪನೀಸ್ ರೈಸ್ ವೈನು ಸಿಗುತ್ತೆ, ಜಾಪನೀಸ್ ವಿಸ್ಕೀಸು ಸಿಗುತ್ತೆ. ಆಮೇಲೆ ಇದರಲ್ಲಿ ಟಕಿಲಾದಲ್ಲಿ ಇದು ನೋಡಿರ್ತಾರೆ ಎಲ್ಲರೂ, ಗೊತ್ತಿರುತ್ತೆ ಬ್ರ್ಯಾಂಡು, ಸ್ವಲ್ಪ ಪ್ರೀಮಿಯಮ್ಮು. ಅದರಲ್ಲಿ ಕಾಸ್ಟ್ಲಿಯೆಸ್ಟ್ ಬಂದು ಇಲ್ಲಿದೆ. ಇದು 21,000 ರೂಪಾಯಿ 750 ml. ಆಮೇಲೆ ಅವರು ಇವಾಗ ಯಾರೋ ಕಸ್ಟಮರ್ ಬಂದುಬಿಟ್ಟು ಸೊ ನಮಗೆ ಈ ಬ್ರ್ಯಾಂಡ್ ಬೇಕು ಅಂದರೆ ಅದನ್ನು ತರಿಸ್ಕೊಡ್ತೀರಾ? ಪ್ರೊವೈಡ್ ಮಾಡೋಕ್ಕಾಗುತ್ತಾ? ಇಲ್ಲಿ ಇಲ್ಲದೆ ಇರೋದು ನಮ್ಮ ಹತ್ರ ಸ್ಟಾಕ್ ಇಲ್ಲ ಅಂತ ಹೇಳಿದ್ರೆ ಸೊ ಕಸ್ಟಮರ್ ನಂಬರ್ ನೋಟ್ ಮಾಡ್ಕೊತೀವಿ. ಸೊ ಸ್ಟಾಕ್ ಬಂದಾದ ಮೇಲೆ ಕಸ್ಟಮರ್ಗೆ ಕಾಲ್ ಬ್ಯಾಕ್ ಮಾಡಿಬಿಟ್ಟು ತರಿಸ್ಕೊಡ್ತೀರಾ? ಕೇಳಿದ್ದೆ, ಅದು ಕೇಳಿದ್ರು ಸಿಗುತ್ತೆ. ಸೊ ನಿಮಗೆ ಏನಾದರೂ ಬೇಕು ಅಂದರೆ ಕೇಳಿ ತರಿಸ್ಕೊಡ್ತಾರೆ. ಈಗ ನೆಕ್ಸ್ಟು ಆ ಕಡೆ ಈ ಕಡೆ ಒಂದು ಫುಲ್ ಒಂದು ಜಲಕ್, ಆ ಕಡೆ ವೋಡ್ಕಾ ಕೌಂಟರ್ ಇದೆ, ಮತ್ತು ಆ ಕಡೆ ಜ್ಯೂಸ್ ಕೌಂಟರ್ ಇದೆ. ಜ್ಯೂಸ್ ಈಗ ವೈನ್ ಕೌಂಟರು. ವೈನ್ಗೆ ಬೇಜಾನಿದೆ ಆಪ್ಷನ್ಸು. ನಾನು ಹಿಂದೆ ಕಾಣಿಸ್ಬೋದು ರ್ಯಾಕ್ಗಳು. ಇಲ್ಲಿದೆಯಲ್ಲ ಮಧ್ಯದಲ್ಲಿ ಇದೆಲ್ಲ ಬಂದು ಇಂಡಿಯನ್ ಬ್ರ್ಯಾಂಡ್ಸು. ಸೊ ಇವರು ಎಲ್ಲ ಸೆಗ್ರಿಗೇಟ್ ಮಾಡಿದ್ದಾರೆ ನೀಟಾಗಿ. ಇಲ್ಲಿ ಇಂಡಿಯನ್ ಬ್ರ್ಯಾಂಡ್ಸ್ ಇದೆ. ಇಂಡಿಯನ್ ಬ್ರ್ಯಾಂಡ್ಸಲ್ಲಿ ಎಲ್ಲ ಯಾವ ಬ್ರ್ಯಾಂಡ್ ನಿಮಗೆ ಬೇಕು ಎಲ್ಲನೂ ಸಿಗುತ್ತಿದೆ. ಸೋಲಾಯಿಂದನೂ ಇರುತ್ತೆ. ಸೋಲಾ ಇದೆ ಇಲ್ಲಿ, ಅದರಲ್ಲಿ ವೈಟ್ ಇದೆ ವೈನು, ರೆಡ್ ವೈನ್ ಇದೆ, ಮತ್ತು ಆ ಕಡೆ ಬಿಗ್ ಬ್ಯಾನ್ ಏನಿದೆ ಅಂತೆ. ಸೊ ಎಲ್ಲ ವೈಟ್ ವೈನ್ಸು, ರೆಡ್ ವೈನ್ಸು ಏನೇನು ಬೇಕು ಇಂಡಿಯನ್ ಬ್ರ್ಯಾಂಡ್ಸು ಅದೆಲ್ಲ ಈ ಜಾಗದಲ್ಲಿ ಸಿಗುತ್ತೆ. ಸೊ ಇಲ್ಲಿ ಮಿಸ್ ಆಗಿರೋದು ಏನಾದರೂ ನಿಮಗೆ ಬೇಕಾಗಿರೋದು ಯಾವುದನ್ನ ಇತ್ತು ಅಂದರೆ ಅವ್ರನ್ನ ಕೇಳಿಬಿಟ್ಟು ಬೇಕಾದ್ರೆ ಸ್ಟಾಕ್ ಇಲ್ಲ ಅಂದರೆ ತರಿಸ್ಕೊಡ್ತಾರೆ ನಿಧಾನಕ್ಕೆ. ನಿಮ್ಮ ನಂಬರ್ ಕೊಟ್ಟರೆ ಫೋನ್ ಮಾಡ್ತಾರೆ. ಎಲ್ಲದಕ್ಕೂ ಅದು ಅಪ್ಲೈ ಆಗುತ್ತೆ. ಈಗ ನೆಕ್ಸ್ಟ್ ಬಂದುಬಿಟ್ಟು ಬೇರೆ ದೇಶಗಳ ವೈನ್ಸು. ಸೊ ಅಲ್ಲಿ ಅದು ಆ ಕಡೆ ಜೋಡಿಸಿದ್ದಾರೆ ನೀಟಾಗೆ. ಒಂದು ಸ್ಪಾರ್ಕ್ಲಿಂಗ್ ವೈನು ಅದು ಕೌಂಟರ್, ಅದು ಬಂದುಬಿಟ್ಟು ಇದು ಶ್ಯಾಂಪೇನ್ಸು ಕೂಡ ಸಿಗುತ್ತೆ. ಸೊ ಬರ್ಡೇ ಪಾರ್ಟೀಸ್ಗಳಿಗೆ ತುಂಬ ಜನ ಈಗ ನೋಡ್ತಾ ಇದ್ದೀವಿ ಫೇಸ್ಬುಕ್ಕಲ್ಲೆಲ್ಲ ಬೇಜಾನು ಸೆಲೆಬ್ರೇಟ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ, ಇವಾಗೆಲ್ಲ ಟ್ರೆಂಡ್ ಆಗಿದೆ. ಸೊ ನೆಕ್ಸ್ಟ್ ಬಂದು ಫ್ರಾನ್ಸ್ ಇದೆ, 2 ಇದೆ, ಇಟಲಿ ಇದೆ, ಆಸ್ಟ್ರೇಲಿಯಾ, ಮತ್ತು ಚಿಲೆ, ಸೌತ್ ಆಫ್ರಿಕಾ ಅದು ಇದೆ, ಮತ್ತು ರೆಸ್ಟ್ ಆಫ್ ದ ವರ್ಲ್ಡ್ ಅಂತ ಅದರಲ್ಲಿ ಇದರ ಥರ ಮೆನ್ಷನ್ ಮಾಡಿದ್ದಾರೆ ಯಾವ ದೇಶದ್ದು ಆ ವೈನು ಅಂತ. ಅದರಲ್ಲಿ ಕಾಸ್ಟ್ಲಿಯೆಸ್ಟ್ ಒಂದು ಬಂದು 20,000 ರೂಪಾಯಿದು ಒಂದು ವೈನ್ ಬಾಟ್ಲ್ ಇದೆ. ವೈನಲ್ಲಿ ಅದು ಕಾಸ್ಟ್ಲಿ. ಇನ್ನು ಇಂಡಿಯಾದಲ್ಲೂ ಕಾಸ್ಟ್ಲಿಯೆಸ್ಟ್ ಇದೆ ಒಂದು. ಸೊ ಇಂಡಿಯನ್ ವೈನಲ್ಲಿ ಒಂದು 2,000 ರೂಪೀಸ್ ಒಂದು ಸ್ವಲ್ಪ ಕಾಸ್ಟ್ಲಿ ವೈನ್ ಅಂತ ಹೇಳ್ಬೋದು. ಸೊ ಇದಿಷ್ಟು ವೈನ್ ಆಯಿತಾ. ಸೊ ಇನ್ನು ಆ ಕಡೆ ಎಲ್ಲ ಫ್ರಿಜ್ಜಲ್ಲಿ ನಾರ್ಮಲ್ ರಿಯಲ್ ಜ್ಯೂಸಸ್ಗಳು ಇರುತ್ತೆ. ಆಮೇಲೆ ಬಿಯರು, ಅದರಲ್ಲೂ ಬೇಜಾನ್ ವೆರೈಟೀಸ್ ಎಲ್ಲ ಬ್ರ್ಯಾಂಡ್ಸು ಸಿಗುತ್ತಿಲ್ಲಿ. ಆಮೇಲೆ ಈ ಕಡೆ ಬ್ರೀಸರ್ಸು ಅದು ಕೂಡ ತುಂಬಾ ಇದೆ. ಯಾವ್ದು ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಬೋದು. ಈ ಕಡೆ ಬಂದರೆ ವೋಡ್ಕಾ ಕೌಂಟರ್ ಸಪ್ರೇಟ್ ಇದೆ. ಆಮೇಲೆ ಜಿನ್ನಲ್ಲೂ ನಾರ್ಮಲ್ಲು ಇಂಡಿಯನ್ನೂ ಇದೆ, ಮತ್ತು ಅದರಲ್ಲೂ ಪ್ರೀಮಿಯಮ್ಮು ಕಾಸ್ಟ್ಲಿ ಜೀನ್ಸ್ಗಳು ಕೂಡ ಇದೆ. ಆಮೇಲೆ ಇನ್ನೊಂದು ಇಲ್ಲಿ ಬಂದಾಗ ಗೊತ್ತಾಯಿತು ಆಫರ್ಸ್, ಒಂದೊಂದು ಬ್ರ್ಯಾಂಡ್ ಮೇಲೆ ಆಫರ್ ಕೂಡ ಇದೆ. ಅಂದರೆ MRP ಮೇಲೆ ಇವರು ಡಿಸ್ಕೌಂಟ್ ಕೂಡ ಕೊಡ್ತಾರಂತೆ. ಸೊ ಅದನ್ನು ಕೇಳೋಣ. ಸರ್ ಯಾವ್ಯಾವ್ದು ಬ್ರ್ಯಾಂಡ್ ಮೇಲೆ ಎಷ್ಟು ಡಿಸ್ಕೌಂಟ್ ಇದೆ ಅಂತ? ಸರ್ ನಿಮಗೆ ಬಂದ್ಬಿಟ್ಟು ಇಲ್ಲಿ 100 ಪೇಪರ್ಸು ನಿಮ್ಗೆ ಡಿಸ್ಕೌಂಟ್ ಇದೆ 100 ರೂಪೀಸು. 100 ಅಂತ ಬ್ರ್ಯಾಂಡು. ಸೊ ಆ ಲೀಜನ್ ಬ್ರ್ಯಾಂಡಲ್ಲಿ ಬಂದು ಅದರಲ್ಲಿ 100 ರೂಪಾಯಿ ಡಿಸ್ಕೌಂಟ್ ಇದೆ. ಓಕೆ. ಮತ್ತು ರೋಲೆಟು ಮತ್ತು ಬ್ರ್ಯಾಂಡಿ ವಿಸ್ಕಿ 2 ಇದೆ. ಓಕೆ. ಸೊ ಅದ್ರಲ್ಲಿ ನಿಮಗೆ 100 ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ. ಓಕೆ. ಸೊ ಇದು ಈ ಥರ ಡಿಸ್ಕೌಂಟ್ಸ್ ಅವಾಗ ಬರ್ತಾ ಇರುತ್ತಾ ಬೇರೆ ಬೇರೆ ಬ್ರ್ಯಾಂಡ್ಸ್ ಮೇಲೆ? ಕಂಪ್ನಿ ಕಡೆಯಿಂದ ಬಂದ್ಬಿಟ್ಟು ಆಫರ್ ಮಾಡ್ತಾರೆ. ಸೊ ಆ ಟೈಮ್ದಲ್ಲಿ ಬಂದ್ಬಿಟ್ಟು ನಾವಿಲ್ಲಿ ಆಫರ್ ಸೆಕ್ಷನ್ ಬಂದ್ಬಿಟ್ಟು ಆ್ಯಡ್ ಮಾಡಿ ಇರ್ತೀವಿ. ಸೊ ಕಸ್ಟಮರ್ಸ್ ಬರುವಾಗ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿಬಿಟ್ಟು ಸೊ ಅವ್ರಿಗೆ ಇಷ್ಟ ತೊಗೊತಾ ಇರೋದು. ಓಕೆ. ಆಮೇಲೆ ಇದು ಈ ಥರ ಕಾಂಬೋ ಇದೆಲ್ಲ ಕಾಂಬೋಸ್ ಬಂದ್ಬಿಟ್ಟು ಕಂಪನಿ ಕಡೆಯಿಂದ ಅವ್ರು ಬಂದು ಆ ಬಾಟ್ಲಿಗೆ ಸಪ್ರೇಟ್ ಒಂದು ಆಫರ್ ಕೊಟ್ಟಿರ್ತಾರೆ. ಸೊ ಲೈಕ್ ಗ್ಲಾಸ್ ವೈಸ್ ಇರುತ್ತೆ. ಒಂದೊಂದು ಬಾಟ್ಲಿಗೆ ಯಾವ ಬ್ರ್ಯಾಂಡ್ ಇದೆ ಆ ಬ್ರ್ಯಾಂಡಿಗೆ ಅವರೇ ಬಂದ್ಬಿಟ್ಟು ಗ್ಲಾಸಸ್ ಕೊಡ್ತಾರೆ. ಸೊ ಕಸ್ಟಮರ್ ಬಂದ್ಬಿಟ್ಟು ತೊಗೊಳೋ ಟೈಮಲ್ಲಿ ಆಫರ್ ನೋಡ್ಕೊತಾರೆ. ನೋಡಿದ್ಮೇಲೆ ಅಲ್ಲಿಂದ ಒಂದು ಗಿಫ್ಟ್ ಥರ ಯಾರಿಗಾದ್ರು ಸೊಲ್ಯೂಷನ್ ಕೊಡೋದು. ಸೊ ಆ ಥರ ಗಿಫ್ಟಿಂಗ್ ಮಾಡ್ಕೊತಾರೆ. ಓಕೆ. ಸೊ ಆ ಥರನೂ ಇಲ್ಲಿ ಕಾಂಬೋಸ್ ಇದೆ ವಿತ್ ಗ್ಲಾಸ್ ಬರೋ ಥರ ಈಗ ಬ್ರ್ಯಾಂಡ್ ಜೊತೆಗೆ. ಸೊ ಇದಿಷ್ಟು ಈ ಕೌಂಟ್ರ್ ಆಯಿತಾ. ಈಗ ಮೇಯ್ನು ಇಲ್ಲಿಗೆ ಬಂದಿದ್ದು ಕಾರಣ, ಸೊ ಕಾಸ್ಟ್ಲಿಯೆಸ್ಟ್ ಲಿಕ್ಕರ್ನ ನೋಡೋದಕ್ಕೆ ಅದು ಅಲ್ಲೇ ಇದೆ ಫ್ರಂಟಲ್ಲಿ. ಸ್ಟಾರ್ಟಿಂಗು ಬಂದಿದ ತಕ್ಷಣ 175 ರೂಪೀಸ್ದು ಒಂದು ಬಾಟಲ್ನ ನೋಡಿದ್ವಿ. ಅದಾದಮೇಲೆ ಮಿಡ್ ರೇಂಜು, ಆಮೇಲೆ ಸ್ವಲ್ಪ ಹಂಗೆ ಪ್ರೀಮಿಯಮ್ ಹೋಗ್ತಾ ಈಗ ಎಲ್ಲದಕ್ಕಿಂತ ಟಾಪಲ್ಲಿರೋ ಒಂದಷ್ಟು ಬಾಟಲ್ಸ್ ಇದೆ. ಅದನ್ನು ನೀಟಾಗಿ ಶೋಕೇಸ್ ಸ್ಟೀಲ್ ಮಾಡಿಟ್ಬಿಟ್ಟಿದ್ದಾರೆ. ಅದನ್ನು ತೋರಿಸ್ತೀನಿ. ಅದಲ್ಲಿದೆ ತುಂಬ ಇವರು ಶೋರೂಮಲ್ಲಿ ಇರೋದೇ ಕಾಸ್ಟ್ಲಿಯೆಸ್ಟ್ ಬಾಟಲ್ ಒಂದಿದೆ. ಅದಕ್ಕಿಂತ ಮುಂಚೆ ಶ್ಯಾಂಪೇನಲ್ಲಿ ಒಂದು ಇದೆ. ಶ್ಯಾಂಪೇನಲ್ಲಿ 42,000 ರೂಪೀಸ್ ಶ್ಯಾಂಪೇನ್ ಇದು ಬಾಟಲ್ಲು. ಶ್ಯಾಂಪೇನಲ್ಲಿ ಒಂದು ಕಾಸ್ಟ್ಲಿಯೆಸ್ಟ್ ನೀವೇನೋ ತೊಗೊತೀರಾ ಅಂದರೆ ಯಾರಿಗಾನ ಗಿಫ್ಟ್ ಮಾಡ್ತೀರಾ ಅಂದರೆ ಇದನ್ನೆಲ್ಲ ನಾರ್ಮಲಾಗಿ ಎಲ್ಲರೂ ಗಿಫ್ಟೇ ಮಾಡ್ತಾರೆ, ಯೂಸ್ ಮಾಡೋದು ಕಮ್ಮಿ, ತೊಗೊಬೋದು. ಅದಾದಮೇಲೆ ಐರಿಸ್ ವಿಸ್ಕಿನಲ್ಲೂ ಅಷ್ಟೇ 21 ವರ್ಷದ್ದು ಸಿಂಗಲ್ ಮಾಲ್ಟ್ ಇದೆ. ಸೊ ಇದು ಬಂದು 35,000 ರೂಪಾಯಿ. ಇದು 35,000 ರೂಪಾಯಿ. ಆಮೇಲೆ ಇದು ನೋಡೋದಕ್ಕೆ ಸಾಕಾದಾಗ ಕಾಣಿಸ್ತದೆ ಬಾಟಲ್ಲು. ಇದು 35,000 ರೂಪಾಯಿ. ಸೊ ಇದಾಯ್ತಾ. ಈಗ ಇಲ್ಲಿದೆ ಮೇಯ್ನ್. ಸೊ ಇದು ಬೇಡ, ಮೇಲಿಂದ ನೋಡ್ಕೊಂಬರೋಣ. ಇದೆಲ್ಲನೂ ಬಂದು 100 ವರ್ಷ
ಅಷ್ಟು ಏಜ್ ಆಗಿರೋ ವಿಸ್ಕೀಸ್. 55,000, ಇದು 30,000 ರುಪೀಸು. ಇದು 2 ಬಾಟಲ್ಲು. ಇದು 55,000 ರುಪೀಸು, ಇದು 30,000. ನೋಡೋದು ಪುಟಾಣಿಗಿದೆ, ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದು ಅಂತಾರಲ್ಲ ಆ ಥರ. ಆಯ್ತಾ, ಎಲ್ಲರಿಗಿಂತ ಅಪ್ಪ ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿದೆ. ಎಷ್ಟು ಗೊತ್ತಾ ರೇಟು? 2,33,000 ರೂಪಾಯಿ. 2,33,000 ರೂಪಾಯಿ ಈ ಬಾಟಲು. ಇದಕ್ಕೆ ಏಜ್ ಆಗಿರೋದು ಬಂದು 150 ವರ್ಷ, 100 to 200 ಇಯರ್ಸು. ಸೊ ಅಪ್ರಾಕ್ಸಿಮೇಟ್ಲಿ 150 ಇಯರ್ಸ್ ಅಂತ ಅವ್ರು ಹೇಳಿದ್ರು. ಸೊ 150 ವರ್ಷ ಏಜ್ ಆಗಿರೋ ವಿಸ್ಕಿ. ಸೊ ಅದಕ್ಕೆ ಇಷ್ಟು ಪ್ರೊಟೆಕ್ಷನ್. ಸೊ ಇದಕ್ಕೆ ಮಾತ್ರ ಗ್ಲಾಸ್ ಆಗಿರೋದು, ತೆಗೆಯೋಕ್ಕಾಗಲ್ಲ. ಇದನ್ನು ನೋಡೋಕ್ಕೆ ಅಂತಲೇ ಬಂದಿದ್ದು ನಾವು. ಹೇಳಿದ್ನಲ್ಲ, ಇದನ್ನೆಲ್ಲ ತರಿಸಿ ಸ್ಟುಡಿಯೋಗೆ ತಗೊಬಂದು ರಿವ್ಯೂ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಲೈವಾಗಿ ಇಲ್ಲೇ ಬಂದು ತೋರಿಸೋಣ ಅಂತ ಬಂದಿದ್ದು. ಒಂದು ದಿವಸ ಟೇಸ್ಟ್ ಮಾಡ್ತೀವಿ. ಸೊ ಈ ವಿಡಿಯೋ 1 ಮಿಲಿಯನ್ ಹೋದರೆ ಇದನ್ನು ಪರ್ಚೇಸ್ ಮಾಡಿಬಿಟ್ಟು ಅನ್ಬಾಕ್ಸ್ ಮಾಡ್ತೀವಿ. ಸೊ ಇಲ್ಲಾಂದರೆ ಚಾನಲ್ಲು 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆದಾಗಾದರೂ ಇದನ್ನು ಅನ್ಬಾಕ್ಸ್ ಮಾಡ್ತೀವಿ. ಸೊ ತರಿಸ್ಕೊಡ್ತೀರಲ್ಲ ಸರ್ ಬೇಕಂದಾಗ? ಅಷ್ಟರಲ್ಲಿ ಅದು ಇಲ್ಲೇ ಇದ್ದರೆ ಇದನ್ನೇ ತೊಗೊತೀವಿ. ಖಾಲಿ ಆಗೋಗಿದ್ರೆ ತರಿಸ್ಕೊಂಡು ನಮಗೆ ಅಂತ ತರಿಸ್ಕೊಡ್ತಾರೆ, ಆವಾಗ ಅನ್ಬಾಕ್ಸ್ ಮಾಡ್ತೀವಿ. ಸೊ ಯಾರಾದರೂ ಹುಡುಕ್ತಾ ಇದ್ದರೆ ಈ ಥರ ಏನಾದರೂ ಇಲ್ಲಿ ಸಿಗುತ್ತೆ. ಇದು ಬಿಟ್ಟು ಇನ್ನೂ ಬೇಜಾನಿದೆ, ಅದೆಲ್ಲನೂ ಇಲ್ಲಿ ಸಿಗುತ್ತೆ. ನೀವೆಲ್ಲ ಫೋನ್ ಮಾಡಿ ಆರ್ಡರ್ ಮಾಡ್ಬೋದು ಅಷ್ಟೇ. ಇಲ್ಲ ಬಂದುಬಿಟ್ಟು ಅವ್ರಿಗೆ ಹೇಳಿದ್ರೆ ತಂದು ಕೊಡ್ತಾರೆ. ಸೊ ಹೇಗಿತ್ತು 2 ಲಕ್ಷ ರೂಪಾಯಿ ಬಾಟಲ್ಲು ಇಟ್ಕೊಂಡು ಫೀಲ್ ಮಾಡಿದರೆ ಇನ್ನೂ ಸಖತ್ತಿರೋದು. ಮುಟ್ಟಿ ಏನು ಮಾಡೋದು, ಲಾಕ್ ಆಗಿಬಿಟ್ಟಿದೆ. ಅದಕ್ಕೆ 1 ಮಿಲಿಯನ್ ಬೇಗ ಆಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ಳಿ. ಆಮೇಲೆ ಅದು ಫೀಲ್ ಹೇಗಿರುತ್ತೆ ಟೇಸ್ಟ್ ಮಾಡಿ ಎಲ್ಲನೂ ತಿಳಿಸ್ಕೊಡ್ತೀವಿ. ಆಮೇಲೆ ಯಾರನ್ನಾದ್ರು ಒಬ್ಬ ಸಬ್ಸ್ಕ್ರೈಬರ್ಸ್ ಇನ್ವೈಟ್ ಮಾಡಿ ಅವ್ರಿಗೂ ಟೇಸ್ಟ್ ಮಾಡಿಸಿ ಅವ್ರಿಗೂ ಫೀಲ್ ಮಾಡಿಸ್ತೀವಿ. ಸೊ ಈಗ ಆಮೇಲೆ ಸಿಗ್ತೀನಿ ಒಂದು ಸಣ್ಣ ಬ್ರೇಕ್ನ ನಂತರ. ಇನ್ನೂ ಸ್ವಲ್ಪ ಒಂದು ಟೂರ್ ನೋಡ್ಕೊಂಬಂದ್ಬಿಟ್ಟು ಡೀಟೇಲಾಗಿ ಆಮೇಲೆ ಇನ್ನೂ ಏನೇನಿತ್ತು ಮಿಸ್ ಆಗಿದ್ದೆಲ್ಲ ಪಾಯಿಂಟ್ಸ್ನ ಕವರ್ ಮಾಡಿ. ಫೈನಲಾಗಿ ಔಟ್ರೋ ತೊಗೊಳೋಣ ಅಂದ್ಕೊಂಡಾಗ ಒಂದು ಕಾಣಿಸ್ತು, ಅದನ್ನು ತೋರಿಸ್ಲೇಬೇಕು ಅನಿಸ್ತು. ಅದಕ್ಕೋಸ್ಕರ ಫೈನಲ್ ವರ್ಡಿಟ್ ಹೇಳೋಕ್ಕೆ ಮುಂಚೆ ಅದನ್ನು ತೋರಿಸ್ಬಿಡ್ತೀನಿ. ಸೊ 100 ಪೈಪರ್ಸ್ ತೊಗೊಂಡ್ರೆ ಈ ಬ್ಯಾಗ್ ಫ್ರೀ ಅಂತೆ. ಸೊ ಇಲ್ಲಿ ಆಫರ್ಸ್ಗಳು ಕೌಂಟ್ರ್ ಇದೆಯಲ್ಲ, ಅದರಲ್ಲಿ ಈ ಥರ ಬೇಜಾನಿದೆ. ಇದನ್ನು ತೋರಿಸ್ಲೇಬೇಕು. ಇದು ಸುಮ್ಮನೆ ಇಟ್ಟಿದ್ದಾರೆ ಅಂದ್ಕೊಂಡಿದ್ದೆ ಫಸ್ಟ್ ಬಂದಾಗ. ಆಮೇಲೆ ಹೇಳಿದ್ರು ಇಲ್ಲ, 100 ಪೈಪರ್ಸು 8 ಇಯರ್. ಇದು 2 ಬಾಟಲ್ಲು, ಈ 2 ಬಾಟ್ಲು ತೊಗೊಂಡ್ರೆ ಆ ಬ್ಯಾಗ್ ಫ್ರೀ. ಈ ಥರ ಆಫರ್ಗಳು ಬರ್ತಾನೆ ಇರುತ್ತಂತೆ. ಮತ್ತು ಗ್ಲಾಸಸ್ಗಳು, ಫ್ಯಾನ್ಸಿ ಗ್ಲಾಸಸ್ಸು ಜೊತೆಗೆ ಆ ಥರ ಎಲ್ಲನೂ. ಸೊ ಬಂದು ನೀವು ಚೆಕ್ ಮಾಡ್ಬೋದು ಒಂದ್ಸಲ ಬಂದುಬಿಟ್ಟು. ಫೈನಲಾಗಿ ಇನ್ಫಾರ್ಮೇಷನ್ನು ಎಲ್ಲ ಕರೆಕ್ಟಾಗಿತ್ತು ಅಂತ ಅನ್ಕೊತೀನಿ. ಇನ್ನೂ ಇನ್ಫಾರ್ಮೇಷನ್ ಕಮ್ಮಿ ಇದೆ, ಇನ್ನೂ ಎಷ್ಟೊಂದು ನಾವು ಕವರೇ ಮಾಡಿಲ್ಲ. ಜಿನ್ ಇರ್ಬೋದು, ಅದು ವೆರೈಟೀಸ್ ಇದೆ. ಆಮೇಲೆ ವೋಡ್ಕಾ ಇರ್ಬೋದು, ಮತ್ತು ಈ ಕಡೆ ಕೋನಿಯಾಕ್ ಇರ್ಬೋದು, ಅವೆಲ್ಲ ಬ್ರ್ಯಾಂಡಿ ಅವೆಲ್ಲನೂ ಕವರ್ ಮಾಡಿಲ್ಲ. ಜಾಸ್ತಿ ಬರೀ ವಿಸ್ಕಿ ಈ ಥರದಕ್ಕೆ ಇಟ್ಟಿದ್ವಿ. ಆಮೇಲೆ ಇನ್ನೊಂದು ಏನಂತ ಇವಾಗ ಸಿಗಾರ್ಗಳು ಇದೆ. ಸೊ ಆ ಥರದ ಇನ್ಫಾರ್ಮೇಷನ್ ಬೇಕು ಅಂತ ಅಂದ್ಕೊಂಡಿರ್ತಾರೆ. ಸೊ ಸಿಗಾರ್ಗಳು ಇದೆ. ಆಮೇಲೆ ಆಕ್ಸರೀಸು ಅಂದರೆ ಈ ಗ್ಲಾಸಸ್ಸು ಇವೆಲ್ಲನೂ, ಅದೆಲ್ಲನೂ ಇನ್ನೊಂದು ವೀಡಿಯೋ ಮಾಡ್ತೀವಿ. ಸೊ ಅದು ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ, ಅದು ಡೀಟೇಲಾಗಿ ಎಲ್ಲನೂ ಬೇಕು ಅಂದರೆ. ಸೊ ಇಲ್ಲ ಈ ಡೀಟೇಲ್ಸ್ ಸಾಕಾಗಿಲ್ಲ, ಇನ್ನೂ ಡೀಟೇಲಾಗಿ ಬೇಕು ಅಂದರೆ ಬೇಕಾದ್ರೆ ಇನ್ನೊಂದು ವೀಡಿಯೋ ಮಾಡೋಣ. ಸೊ ಅದು ಡಿಮ್ಯಾಂಡ್ ಯಾವ ಥರ ಇರುತ್ತೆ ಅದ್ರ ಮೇಲೆ. ಸೊ ಇಲ್ಲಿ ಬಂದಾಗ ಅದೇನೆ, ನಿಮಗೆ ಕಮ್ಮಿ ಪ್ರೈಸಿಂದು ಡ್ರಿಂಕ್ ಸಿಗುತ್ತೆ, ತುಂಬ ಕಾಸ್ಟ್ಲಿದು ಸಿಗುತ್ತೆ. ಆಮೇಲೆ ಯಾವುದು ಇಲ್ಲಿಲ್ಲ, ನೀವು ಬಂದಾಗ ಸಿಗಲಿಲ್ಲ ಅಂದರೆ ಅವ್ರು ಹೇಳಿದ್ರೆ ಅವರು ತರಿಸಿಟ್ಟಿರ್ತಾರೆ. ಸೊ ನಿಮ್ಮ ನಂಬರ್ ಕೊಟ್ಟಿದ್ರೆ ನಿಮ್ಗೆ ಕಾಲ್ ಮಾಡ್ಬಿಟ್ಟು ಹೇಳ್ತಾರೆ ಬಂದಾಗ ಸ್ಟಾಕು, ಆವಾಗ ತೊಗೊಬೋದು. ಫೈನಲಾಗಿ ಈ ವಿಡಿಯೋ ಇಷ್ಟ ಆಗಿದೆ ಜಾಸ್ತಿ ಲೈಕ್ ಮಾಡಿಬಿಟ್ಟು ತುಂಬ ಶೇರ್ ಮಾಡಿ. ಸೊ ಇನ್ಫಾರ್ಮೇಷನ್ ಎಲ್ಲರಿಗೂ ಗೊತ್ತಾಗಲಿ. ಸೊ ಈ ಥರನೂ ವಿಸ್ಕೀಸ್ ಇದೆ, ಜಾಪನೀಸ್ ವಿಸ್ಕಿ ಈ ಥರ ಇದೆ, ಇಷ್ಟು ಕಾಸ್ಟ್ಲಿದಿದೆ, ಆಮೇಲೆ ಅದರಲ್ಲಿ ಡಿಫ್ರೆನ್ಸ್ ಏನು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಇದೊಂದು ಇನ್ಫಾರ್ಮೇಷನ್ ವೀಡಿಯೋ. ಸೊ ಪ್ರಮೋಷನ್ ಅಲ್ಲ. ಆಮೇಲೆ ಆವಾಗಲೇ ಸ್ಟಾರ್ಟಿಂಗ್ ಹೇಳಿದಾಗ ಈ ವಿಡಿಯೋ ಪಿವೋಟ್ಗಳಿಗೆಲ್ಲ ಮತ್ತು 21 ವರ್ಷದ ಕೆಳಗಿರೋರಿಗೆಲ್ಲ, ದೊಡ್ಡವ್ರಿಗೆ, ಮತ್ತು ಈ ಥರ ಪ್ಯಾಷನ್ ಇರೋರಿಗೆ, ಈ ಥರ ಕಲೆಕ್ಟ್ ಮಾಡಬೇಕು ಅನ್ನೋ ಥರ. ಸೊ ಇಲ್ಲಿ ಬರೋರೆಲ್ಲ ಅದೇ ಥರನೇ ಬಂದು ದೊಡ್ಡ ಕಾಸ್ಟ್ಲಿ ಡ್ರಿಂಕ್ಸ್ನ ಎತ್ಕೊಂಡೋಗಿ ಇಟ್ಕೊಂಡಿರ್ತಾರೆ. ಸೊ ಎಂಜಾಯ್ ಮಾಡ್ತಾಯಿರ್ತಾರೆ ನೋಡಿಕೊಂಡು, ಲೈಟಾಗಿ ತೊಗೊಂಡು. ಸೊ ಆ ಥರ ಈ ಮಿತವಾಗಿ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಯಾವುದೂ ಅತಿ ಆಗಬಾರ್ದು ಅಷ್ಟೇ. ಸೊ ಆಮೇಲೆ ಕೊನೆಯದಾಗಿ ನಮ್ಮ ಚಾನಲು ಮತ್ತು ಇವತ್ತಿನ ವೀಡಿಯೋ ಸ್ಪಾನ್ಸರ್ ಮಾಡ್ತಾ ಇರೋದು ಸ್ವಸ್ತಿಕ್ಸ್ ಮಸಾಲ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ, ಬಂಗಾರದಂಗೆ ಇರುತ್ತೆ. ಕೊನೆಯದಾಗಿ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಇದೇ ಥರ ವೀಡಿಯೋಸ್ ಬೇಕು, ಇನ್ನೂ ಡಿಫ್ರೆಂಟ್ ಆದ ವೀಡಿಯೋಸ್ ಬೇಕು. ನೀವು ತಮಾಷೆಗಳಿದ್ನೆಲ್ಲ ನಾವು ಸೀರಿಯಸ್ಸಾಗಿ ತೊಗೊಂಡು ವೀಡಿಯೋಸ್ ಮಾಡ್ತಾ ಇರ್ತೀವಿ. ಸೊ ಇದೇ ಥರ ವೀಡಿಯೋಸ್ ಬೇಕು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿಬಿಡಿ. ನಮಸ್ಕಾರ.